नमस्कार न्यूस अट 12 पीएम गे स्वागत नानु पृथ्वीराज हारनहल्ली माजी मेयर संपत् राज गे यदे नोवंते जयदेव आस्पत्रगे दाखलागिदारे माजी मेयर संपत् राज यारु संपत् राज अंत दोड्ड मट्टदल्ले जगज्जाहीर आगिदे गलभे प्रकरणदल्ली बेंकि इट्टंत प्रकरणक्के संबंधपट्टंते आरोपी आगिरुवंतह संपत् राज इगालडी न्यायांग बंधनदल्लिरुवंतह संपत् राज आस्पत्र शिफ्ट आगे परप्पन अग्रहार जैल जयदेव शिफ्ट आगे दिन हिंदे अस्टे जैल सेरिद्रु संपत् राज बेंगलूरु गलभे केस जैल सेरिद संपत् एरडे दिन के जैल आस्पत्र संपत् राज दाखल आगे सेलेब्रिटी राजकारणी रीतिया अरेस्ट आद संदर्भदल्ली आस्पत्र होलवु नाटकवे अब कल सली गबिड़े मत इना संपत् राज विचार के बरदे कोरोना बंदित अंत फस्ट टाइम अडमिट आगद मत सेकेंड टाइम बंदितन आगड़ी अव कारणकोस्कर सेकेंड टाइम मत आस्पत्र दाखल आस्पत्र एस्केप आगद व्यक्ति न्यायांग बंधन सदर्भली यदे नो का अव कारण है जयदेव आस्पत्र शिफ्ट मे संपत् राज केकेडी प्रकरण कावल बैरसंद्र केजी हल्ली डीजे हल्ली गलभे प्रकरण के संबंध पट्टंते एमएलए मनेयन्न सुट्टु हाकिद प्रकरण के संबंध पट्टंते साकष्टु दोड्ड मट्टदल्ली हानियागिद आ प्रकरण के संबंध पट्टंते इवर मेले प्रमुख आरोप केळिबंदिरुवंतदु आ प्रकरण आरोपी नंबर 51 संपत् राज कांते सो ही जयदेव आस्पत्रगे इवरन्ना शिफ्ट मे परप्पन अग्रहार जैल जयदेव आस्पत्रगे शिफ्ट मंतु माजी मेयर एस्केप आगद संपत् राज बे मतु डीटेल नम प्रतिनिधि मंजू आर्य नेर संपर्क जॉयन आगे मंजू ई सेलेब्रिटी राजकारणी अरेस्ट आद संदर्भदल्ली अथवा न्यायांग बंधन के कोट्टंत संदर्भदल्ली जैलु पालादाग केलवरन्न नोडिर्तीवि दिडीर अंत यावत्तू कानिसिकोळ्ळदंत एदेनोवागिरबहुदु अथवा आस्पत्रेगे दाखलागुवंतद्दु नोड्तने इर्तीवि इदु अदे रीतिन अथवा निजवागलू एदेनो कानिसिकोंडिद्या पृथ्वी संपत् राज बंधन आगोदिक्किंत मुंचे आत परारियागिद्दाग ओंदु निरीक्षण जामीन एनु अप्लाई माड्कोंडिद्रु आ ओंदु टाइम नल्लि कूड अष्टे आरोग्यद समस्ये बग्गे कूड अष्टे अवरु प्रस्तापवन्न माडिद्रु अदरंते संपत् राजगे यावाग न्यायांग बंधन आयितु याकंद्रे संपत् राज परप्पनगर जैलिगे होगि केवल 2 दिन आगिदे 2 दिनगळ हिंदेयू कूड अष्टे ओंदु बेरे ओंदु प्रैवेट हास्पिटल अल्लि ओंदु ट्रीटमेंट गे अवकाश माड्कोडबेकु याकंद्रे संपत् राजगे ईगागले ओंदु हार्ट फ्लक्चुएशन आग्तिदे आ ओंदु हृदय संबंधी कायिले इरुवंत ओंदु कारणक्कोस्कर अवरिगे सेपरेट आगि ओंदु ट्रीटमेंट कोडिसोदक्के ओंदु अवकाश कोडबेकु अंत पर वकील कॉर्ट न मुझे मनवियन कॉर्ट कूड़ा कड़ा खंडित केवल बीपी शुगर रिलेटेड आगे रीत तपासण अस्टे जैल आरोग्य केंद्रदल वे हृदय संबंधी कायल वे हो ट्रीटमेंट मोदी अस्टे जैल कॉर्ट को अदर हिन्दली मोन्े जैल के हाद संपत् राज क्वारंटन क्वारंटन सदर्भकी बेगे तृदय हार्ट फ्लक्चुएशन जैसे कारण कूडले आस्पत्रे सिब्बंदिगे अल्लिद्दंत तक्षणवे जयदेव हास्पिटल सुमार 11 गंटे वेळेगे जैलिन सिब्बंदियोरे कर्कोंडु बंदिद्दारे सद्यक्के 11 गंटेयिंदलू कूड अष्टे हृदय संबंधित केलवोंदष्टु तपासणेगळन्नु केलवोंदु चेकअप अन्नु ईगागले जयदेव ओंदु हृद्रोग तज्ञरिंदलू कूड आग्ता इदे ओंदु वेळे कंपलसरी ई ओंदु प्रॉब्लम इद्दंत वेळेयल्लि अड्मिट माड्कोळ्ळलेबेकु अंत वेळेयल्लि मात्र जयदेव आस्पत्रेय ओंदु ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡ್ಕೊಂತಾರೆ ಒಂದು ವೇಳೆ 2 ಗಂಟೆಗಳ ಕಾಲ ತಪಾಸಣೆ ಇರುತ್ತೆ ಯಾಕಂದ್ರೆ ಬೇರೆ ಬೇರೆ ಹೃದಯ ಸಂಬಂಧಿ ಕಾಯಿಲೆ ಅಂತ ವೇಳೆಯಲ್ಲಿ ಬೇರೆ ಬೇರೆ ರೀತಿಯಂತ ತಪಾಸಣೆಗಳು ಇರುತ್ತೆ ಆ ಒಂದು ಕಾರಣಕ್ಕೋಸ್ಕರ 2 ಗಂಟೆಗಳ ಒಂದು ತಪಾಸಣೆ ಕೂಡ ನಡೆಸಬೇಕಾಗುತ್ತೆ 11 ಗಂಟೆಗೆ ಬಂದಂತ ಮಾಜಿ ಮೇಯರ್ ಸಂಪತ್ ರಾಜ್ ಅವರನ್ನು 1 ಗಂಟೆಗಳ ಕಾಲ ಈಗಾಗಲೇ ಕೆಲವೊಂದಷ್ಟು ಟ್ರೀಟ್ಮೆಂಟ್ ಅನ್ನು ಮಾಡಿದರೆ ಇನ್ನು 1 ಗಂಟೆ ಆದಂತ ಬಳಿಕ ಅದರ ಒಂದು ರಿಪೋರ್ಟ್ ಬಂದಂತ ಆದಮೇಲೆ ಇವರನ್ನು ಅಡ್ಮಿಟ್ ಮಾಡ್ಕೊಳ್ಳಬೇಕಾ ಅಥವಾ ಅಡ್ಮಿಟ್ ಏನು ಅವಶ್ಯಕತೆ ಇಲ್ಲ ಅಂತ ಏನಾದರೂ ಹೇಳಿದಂತ ವೇಳೆಯಲ್ಲಿ ಜೈಲಿನಲ್ಲಿರುವಂತ ಒಂದು ಆರೋಗ್ಯ ಕೇಂದ್ರದಲ್ಲಿ ಅವರು ಅಡ್ಮಿಟ್ ಮಾಡ್ಕೊಳ್ಳಬಹುದು ಅಲ್ಲೇ ನೀವು ಟ್ರೀಟ್ಮೆಂಟ್ ಕೊಡಬಹುದು ಅಂತ ಏನಾದರೂ ಇವರು ಕನ್ಸರ್ನ್ ಮಾಡಿದಂತ ವೇಳೆಯಲ್ಲಿ ಸಂಪತ್ ರಾಜನ್ನ ಇಲ್ಲಿಂದ ಜೈಲಾಧಿಕಾರಿಗಳು ಮತ್ತೆ ಒಂದು ಪರಪ್ನಗ್ರಹದಲ್ಲಿ ಇರುವಂತ ಒಂದು ವೈದ್ಯರ ಮೇಲೆ ಡಿಪೆಂಡ್ ಆಗಿದೆ ವೈದ್ಯರು ಏನು ಹೇಳ್ತಾರೋ ಆ ರೀತಿಯಾಗಿ ಪೊಲೀಸರು ಪಾಲನೆ ಮಾಡ್ತಾರೆ ಈಗ ನೋಡೋಣ ಮಂಜು ಏನಾಗುತ್ತೆ ಅಂತ ಥ್ಯಾಂಕ್ ಯು ಸೋ ಮಚ್ ನಿಮ್ಮೆಲ್ಲ ಡೀಟೇಲ್ಸ್ ಗಾಗಿ
ಇನ್ನು 2 ದಿನ ಜೈಲಿನಲ್ಲಿ ಇದ್ದರೂ ಕೂಡ ಮಾಜಿ ಮೇಯರ್ ಸಂಪತ್ ರಾಜ್ ಗೆ ಜೈಲಿನಲ್ಲಿ ರಾಜಾತಿತ್ಯ ಸಿಕ್ಕಿದೆಯಂತೆ ಕ್ವಾರಂಟೈನ್ ಸೆಲ್ ನಿಂದ ಒಂದೇ ದಿನಕ್ಕೆ ಬ್ಯಾರಕ್ ಗೆ ಶಿಫ್ಟ್ ಮಾಡಲಾಗಿದೆ ಇವರನ್ನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೊರೋನಾ ನಿಯಮವನ್ನ ಬ್ರೇಕ್ ಮಾಡಿದ್ದಾರೆ ಅಲ್ಲಿರುವಂತ ಅಧಿಕಾರಿಗಳು ಜೈಲಲ್ಲಿ ಮಂಚ ಹಾಸಿಗೆ ಟಿವಿ ಬ್ಯಾರಕ್ ಅನ್ನು ಕೊಟ್ಟಿದ್ದಾರಂತೆ ಆ ಒಂದು ಫೆಸಿಲಿಟಿ ಇರುವಂತ ಬ್ಯಾರಕ್ ಅನ್ನು ಕೊಟ್ಟಿದ್ದಾರೆ ಎದೆ ನೋವು ಅಂದಿದ್ದಕ್ಕೆ ಸಂಪತ್ ರಾಜ್ ಗೆ ಸಕಲ ವ್ಯವಸ್ಥೆ ಕೂಡ ಮಾಡಿದ್ರು 14 ದಿನ ಕ್ವಾರಂಟೈನ್ ಸೆಲ್ ಗೆ ಕಳುಹಿಸದೆ ರಾಜಾತಿತ್ಯವನ್ನ ನೀಡಿದ್ರು ರಾಗಿನಿ ಸಂಜನಾ ಸೇರಿ ಎಲ್ಲಾ ಕೈದಿಗಳು ಕೂಡ ಕ್ವಾರಂಟೈನ್ ಸೆಲ್ ನಲ್ಲಿ ಇದ್ದರು 14 ದಿನ ಆದ್ಮೇಲೆ ಕೊರೋನಾ ಟೆಸ್ಟ್ ಮಾಡಿಸಿ ಬ್ಯಾರಕ್ ಗೆ ಶಿಫ್ಟ್ ಮಾಡಲಾಗಿತ್ತು ಆದರೆ ಮಾಜಿ ಮೇಯರ್ ಅಲ್ಲೂ ಕೂಡ ತಮ್ಮ ಪ್ರಭಾವವನ್ನ ಬಳಸಿರುವಂತದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಮಾಜಿ ಮೇಯರ್ ಗೆ ಒಂದೇ ದಿನದಲ್ಲಿ ಜೈಲಲ್ಲಿ ರಾಜಾತಿತ್ಯ ಸಿಕ್ಕಿದೆ ಹಣ ಪ್ರಭಾವ ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ಯಾವ ರೀತಿಯಾದಂತ ಟ್ರೀಟ್ಮೆಂಟ್ ಇರುತ್ತೆ ಅನ್ನೋದು ರಾಜಕಾರಣಿಗಳು ಅರೆಸ್ಟ್ ಆದಾಗ ಗೊತ್ತಾಗುತ್ತೆ ಅವರಿಗೆ ಒಂದು ರೂಲ್ಸ್ ಜನಸಾಮಾನ್ಯರಿಗೆ ಒಂದು ರೂಲ್ಸ್ ಅನ್ನೋದು ಕೊರೋನಾ ಅನ್ನೋದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆದರೂ ಕೂಡ ದೊಡ್ಡ ಮಟ್ಟದಲ್ಲೇ ಆತಂಕ ಅಂತೂ ಇದ್ದೇ ಇದೆ ರಾಜ್ಯದಲ್ಲಿ ಈ ಸಂದರ್ಭದಲ್ಲಿ ಎಚ್ಡಿಕೆ ಇಂದ ಕೊರೋನಾ ನಿಯಮವನ್ನ ಉಲ್ಲಂಘನೆ ಮಾಡಲಾಗಿದೆ ಎಚ್ಡಿ ಕುಮಾರಸ್ವಾಮಿ ಅವರ ರ್ಯಾಲಿಯಲ್ಲಿ ಜನವೋ ಜನ ಮಾಸ್ಕ್ ಹಾಕಿಲ್ಲ ಸಾಮಾಜಿಕ ಅಂತರ ಇಲ್ಲವೇ ಇಲ್ಲ ಬೆಂಗಳೂರಿನ ದಾಸರಹಳ್ಳಿಯಲ್ಲಿ ಎಚ್ಡಿಕೆ ರೋಡ್ ಶೋ ಮಾಡಿರುವಂತದ್ದು ಬಿಬಿಎಂಪಿ ಚುನಾವಣೆಗೆ ಮಲ್ಲಸಂದ್ರ ವಾರ್ಡ್ನಲ್ಲಿ ಜೆಡಿಎಸ್ ತಾಲಿಮನ್ನ ಮಾಡ್ತಾ ಇದೆ ಜೆಡಿಎಸ್ ವಾರ್ಡ್ ಕಚೇರಿಯನ್ನ ಉದ್ಘಾಟನೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಜನ ಜಂಗುಳಿ ಸೇರುವಂತದ್ದು ನಿನ್ನೆ ಎಚ್ಡಿಕೆಯ ಮಂಡ್ಯ ಜಿಲ್ಲೆಯ ಭೇಟಿಯಲ್ಲೂ ಕೂಡ ಇದೇ ತರ ಆಗಿತ್ತು ಮದ್ದೂರು ತಾಲೂಕಿನ ಬ್ಯಾಡ್ರಹಳ್ಳಿ ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನ ಉದ್ಘಾಟನೆಗೆ ಎಚ್ಡಿಕೆ ಹೋಗಿದ್ದಾಗ ಜನಸಾಗರವೇ ಇತ್ತು ಅಲ್ಲೂ ಕೂಡ ಕೊರೋನಾ ನಿಯಮಕ್ಕೆ ಡೋಂಟ್ ಕೇರ್ ಅನ್ನಲಾಗಿತ್ತು ಇದು ಎಚ್ಡಿ ಕುಮಾರಸ್ವಾಮಿ ಅವರು ಮಾಡ್ತಾ ಇರುವಂತ ರೋಡ್ ಶೋ ಸಂದರ್ಭ ಮಾತ್ರವಲ್ಲ ಚುನಾವಣೆ ಸಂದರ್ಭದಲ್ಲೂ ಕೂಡ ನೋಡಿದ್ದೀರಾ ಅಲ್ಲಿ ಮಾಡೋದೊಂದು ರೂಲ್ಸ್ ಇವರು ಪಾಲನೆ ಮಾಡೋದೇ ಮತ್ತೊಂದು ಪ್ರತಿಯೊಬ್ಬರು ಪಕ್ಷದವರು ಕೂಡ ಅಷ್ಟೇ ಕುಮಾರಸ್ವಾಮಿ ಅವರು ಅಂತಲ್ಲ ಯಡಿಯೂರಪ್ಪನವರಿಂದ ಹಿಡಿದು ಪ್ರತಿಯೊಂದು ಪಕ್ಷದ ನಾಯಕರು ಕೂಡ ಅಷ್ಟೇ ಈ ಕೊರೋನಾ ರೂಲ್ಸ್ ಅನ್ನುವಂಥದ್ದು ಜನಸಾಮಾನ್ಯರಿಗಷ್ಟೇ ಮಾಸ್ಕ್ ಅನ್ನ ಹಾಕಿಲ್ಲ ಅಂದ್ರೆ ಫೈನ್ ಅನ್ನ ಹಾಕುವಂಥದ್ದು ಜನಸಾಮಾನ್ಯರು ಸಿಕ್ಕಿದಂತ ಸಂದರ್ಭದಲ್ಲಿ ಅಷ್ಟೇ ಈ ರಾಜಕಾರಣಿಗಳ ರೋಡ್ ಶೋನಲ್ಲಿ ಅಥವಾ ಈ ಚುನಾವಣೆಗಳ ಸಂದರ್ಭದಲ್ಲಿ ಆಗುವಂತ ಪ್ರಚಾರ ಭಾಷಣಗಳಲ್ಲಿ ಅಥವಾ ಅಲ್ಲಿ ಸೇರ್ತಕ್ಕಂತ ಕಾರ್ಯಕರ್ತರಿಗೆ ಯಾರು ಕೂಡ ಬ್ಲೇಡ್ ಹಾಕಲ್ಲ ಅಲ್ಲಿ ಹೋಗ್ಬಿಟ್ಟು ನೋಡಿ ನಿಮ್ಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಕೊರೋನಾ ನಿಯಮಗಳು ಅನ್ನುವಂಥದ್ದು ಉಲ್ಲಂಘನೆ ಆಗ್ತಾನೇ ಇದೆ ಅಂತ ಪೂರ್ಣ ಕುಂಭ ಸ್ವಾಗತವನ್ನ ಮಾಡಿದ್ದಾರೆ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ನಾವು ಇದಕ್ ವಿರೋಧ ಮಾಡ್ತಿರೋದಲ್ಲ ಆಮೇಲೆ ಇದಕ್ ಯಾರು ಕುಮಾರಸ್ವಾಮಿ ಅವರು ಪ್ರಚಾರ ಮಾಡ್ತಿದ್ದಾರೆ ಇವ್ರಿಗೆ ಮಾತ್ರ ವಿರೋಧ ಮಾಡ್ತಿದ್ದಾರೆ ಅನ್ಕೊಂಬೇಡಿ ಕೊರೋನಾ ಇರುವಂತ ಟೈಮ್ ಅಲ್ಲಿ ಇವೆಲ್ಲ ಬೇಕಾ ಅನ್ನುವಂಥದ್ದಷ್ಟೇ ಪ್ರಶ್ನೆ ಕೊರೋನಾ ರೂಲ್ಸ್ಗಳೇ ಇದಾವೆ ಓದಲ್ಲೆಲ್ಲ ಈ ಜಾಸ್ತಿ ಜನ ಸೇರಿದಾಗ ಮಾಸ್ಕ್ ಅನ್ನ ಬಳಸಿ ಸಾಮಾಜಿಕ ಅಂತರವನ್ನ ಕಾಪಾಡ್ಕೊಳ್ಳಿ ಅಂತೆಲ್ಲ ರೂಲ್ಸೇ ಮಾಡ್ಕೊಂಡಿದ್ದಾರೆ ಇವರೇ ಈ ಜನಪ್ರತಿನಿಧಿಗಳೇ ಮಾಡ್ಕೊಂಡಿರುವಂತ ರೂಲ್ಸ್ಗಳು ಆದ್ರೆ ಇದು ಜನಸಾಮಾನ್ಯರಿಗಷ್ಟೇ ಜನಪ್ರತಿನಿಧಿಗಳಿಗೆ ಅಲ್ಲ ಅದಕ್ಕೆ ಮತ್ತೊಂದು ಉದಾಹರಣೆಗಳಂತೂ ಸಿಕ್ಕಾಪಟ್ಟೆ ಸಿಗ್ತಾನೆ ಇದಾವೆ ಈ ಕೊರೋನಾ ಮಾರ್ಗಸೂಚಿಗಳನ್ನ ಮಾಡಾದ್ಮೇಲಂತೂ ಪ್ರತಿಯೊಬ್ರು ಈ ರಾಜಕಾರಣಿಗಳು ಯಾವ ರೀತಿಯಾಗಿ ಉಲ್ಲಂಘನೆ ಮಾಡಿದ್ದಾರೆ ಅಂತ ನಿಮಗೂ ಗೊತ್ತಿದೆ ಈಗ ಮತ್ತೊಂದು ಎಕ್ಸಾಂಪಲ್ ಮತ್ತೊಂದು ನಿದರ್ಶನ ಅದು ಈ ಬಾರಿಯ ಆ ನಿದರ್ಶನಕ್ಕೆ ಕಾರಣವಾಗಿರುವಂಥದ್ದು ಕುಮಾರಸ್ವಾಮಿ ಅವರು ಇನ್ನು ಮಂಡ್ಯದಲ್ಲಿ ಮಾತಾಡಿದಂತ ಕುಮಾರಸ್ವಾಮಿ ಲೋಕಸಭೆ ಚುನಾವಣೆಯಲ್ಲಿ ನಮ್ಮನ್ನ ರಾಜಕೀಯವಾಗಿ ಮುಗಿಸ್ಬಿಟ್ರು ಆ ಕುರಗು ಇನ್ನೂ ಕೂಡ ಇದೆ ಅಂತ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ ನಿಲ್ಲಬೇಡ ಅಂತೇಳಿ ಹಲವಾರು ಜನ ಒತ್ತಾಯ ನಿಲ್ಲಿಸ್ಬಿಟ್ರು ನನಗೆ ನನ್ನ ಪಕ್ಷ ಒಂದ್ ಕಡೆ ಉಳಿಸ್ಕೋಬೇಕು ತೀರ್ಮಾನ ತಗೊಂಡು ನಿಲ್ಲಿಸ್ಕೊಂಡು ಕಷ್ಟಪಟ್ರಿ ಕಾರ್ಯಕರ್ತರು 5.75 ಲಕ್ಷ ಓಟ್ ಕೊಟ್ರಿ ಗೆದ್ದಾಗ 5.5 ಲಕ್ಷದಲ್ಲಿ ಗೆದ್ದಿದ್ದೀವಿ ಸೋತಾಗ ನಾವು 5.75 ಲಕ್ಷ ಓಟ್ ಕೊಟ್ರಿ ಪುಣ್ಯಾತ ಎಲ್ಲರೂ ಸೇರಿ ಮುಗಿಸ್ಬೇಕು ಅಂತ ಹೇಳಿ ಮುಗಿಸಿದ್ರು ಆದ್ರೂ ನನಗೆ ನೋವಿಲ್ಲ ನನಗೆ ಈ ಜಿಲ್ಲೆ ಬಗ್ಗೆ ಇವತ್ತು ಸಹ ಈ ಜಿಲ್ಲೆಯ ಜನತೆಯ ಒಂದು ನಿಮ್ಮ ಒಂದು ಭಾವನೆಗಳೇನಿದೆ
ನಿಮ್ಮ ಮುಗ್ಧತೆ ಏನಿದೆ ಎಲ್ಲರೂ ನಂಬ್ತೀರಿ ನಿಮ್ಮ ಒಂದು ನಡವಳಿಕೆಯನ್ನು ನಾನು ಏನು ರಾಜಕಾರಣಕ್ಕೆ ಬಂದದಿಂದ ಗಮನಿಸಿದ್ದೇನೆ ಈ ಜಿಲ್ಲೆ ನಾನು ಬದುಕಿರೋವರೆಗೆ ನಾನು ಒಂದು ಮಾತು ಹೇಳ್ತೀನಿ ಜಿಲ್ಲೆಯ ಜನತೆಗೆ ಈ ದೇವೇಗೌಡರ ಕುಟುಂಬ ಏನಿದೆ ದೇವೇಗೌಡರಾಗಲಿ ನಾನಾಗಲಿ ನಮ್ಮನ್ನ ಹೊರಜಿಲ್ಲೆಯವರು ಅಂತ ಮಾತ್ರ ನಿಮ್ಮ ತೃತಿಯಲ್ಲಿ ಯಾರೋ ಕೆಲವರು ಮಾತಾಡ್ತಾರೆ ಅಂತ ಹೇಳಿ ಆ ಭಾವನೆಯಿಂದ ನೋಡಬೇಡಿ ನೀವೇ ಬೆಳೆಸಿದ್ದೀರಿ ನಮ್ಮನ್ನು ದೇವೇಗೌಡರು ಈ ಜಿಲ್ಲೆ ಬಗ್ಗೆ ಅವರು ರಾಜಕಾರಣದಲ್ಲಿ ಮಂತ್ರಿಗಳಾಗಿ ಲೋಕೋಪಯೋಗಿ ಮಂತ್ರಿಗಳಾಗಿ ಒಂದು ಬಯಲಕ್ಷ ನಡೆಸಿದ್ರೆ ಇನ್ನೂ ಹೆಚ್ಚಿನ 30 ಟಿಎಂಸಿ ನೀರುವತ್ತೇ ನಮಗೆ ದೊರಕಲಿಕ್ಕೆ ನಾನೇ ಮುಖ್ಯಮಂತ್ರಿ ಇದ್ದಾಗ ದೇವೇಗೌಡರು ನನಗೆ ಮಾರ್ಗದರ್ಶನ ಹೇಳಿ ಸಲಹೆ ಕೊಟ್ಟರು ಅವತ್ತೇ ನಮಗೆ ಹಂಚಿಕೆ ಮಾಡಿದ್ರು ಟ್ರಿಬ್ಯುನಲ್ ಅವರು ಇಲ್ಲ ನಮಗೆ ಅನ್ಯಾಯ ಆಗಿದೆ ಇದರ ಮೇಲೆ ಸುಪ್ರೀಂ ಕೋರ್ಟ್ಗೆ ಮತ್ತೆ ಫೇಲ್ ಆಗಬೇಕು ಅಂತ ಹೇಳಿ ರಿವ್ಯೂ ಪಿಟಿಷನ್ ಏನ ಹಾಕಿಸಿದ್ರು ಅದರ ಪ್ರತಿಫಲ ಮತ್ತೆ 30 ಟಿಎಂಸಿ ನೀರು ಹೆಚ್ಚಿನ ನೀರು ದೊರಕಿದೆ ಈಗ ನಮಗೆ ಅವರಿಗೆ ಇನ್ನೂ ಸಮಾಧಾನ ಇಲ್ಲ ಈ ಜಿಲ್ಲೆಯ ಜನಕ್ಕೆ ಅನ್ಯಾಯ ಆಗ್ತಿದೆ ಅಂತ ಹೇಳಿ ಅವರು ಕಾನೂನಾತ್ಮಕವಾಗಿ ಹೋರಾಟ ಮಾಡಿದ್ರು ಅವರೇನು ರಸ್ತೆಯಲ್ಲಿ ಬಂದು ನಿಂತ್ಕೊಂಡು ಯಾವ ರೀತಿ ಹೋರಾಟ ಮಾಡಿ ನಮ್ಮ ಜನಕ್ಕೆ ನ್ಯಾಯ ಕೊಡಿಸ್ಬೇಕು ಹಾಗೆ ಅವ್ರ ಜೀವನದಲ್ಲಿ ನಿರ್ವಹಣೆ ಮಾಡಿದ್ದಾರೆ ಅನ್ನೋದನ್ನ ಗ್ರಾಮಗಳ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ ಇವತ್ತು ಗ್ರಾಮದ ಹಿರಿಯರು ಮೊನ್ನೆ ಬಂದ್ರೆ ಮನೆಗೆ ನಿಲ್ಲಬೇಡ ಅಂತೇಳಿ ಬೆಂಗಳೂರು ತಂತ್ರಜ್ಞಾನ ಮೇಳಕ್ಕೆ ನಿನ್ನೆ ತೆರೆ ಬಿದ್ದಿದೆ. ಇದೇ 19 ರಿಂದ 21 ರವರೆಗೆ ನಡೆದಂತ ಈ ವರ್ಚುವಲ್ ಮೇಳದಲ್ಲಿ ಕರ್ನಾಟಕ ಹಲವು ಒಪ್ಪಂದ ಹಾಗೂ ಕೆಲ ಅಭೂತಪೂರ್ವ ಸಾಧನೆಗಳನ್ನು ಮಾಡಿದೆ. ಜೊತೆಗೆ ಬೆಂಗಳೂರನ್ನ ಐಟಿ ಸಿಟಿ ಎಂದು ಕರೆಯುತ್ತಿದ್ದಂತ ನಾವು ಇಂದಿನಿಂದ ಟೆಕ್ ಸಿಟಿ ಎಂದು ಕರೆಯಬಹುದಾಗಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಆಶಿಕ್ ಮುಲ್ಕಿ, BTS 2020 ಉಸ್ತುವಾರಿ ಹಾಗೂ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿದ್ದಂಥವರು, ಐಟಿ ಬಿಟಿ ಸಚಿವರು ಕೂಡ ಆಗಿರುವಂತಹ ಅಶ್ವಥ್ ನಾರಾಯಣ್ ಅವರ ಜೊತೆ ಚಿಚ್ಚಾಟ್ ಮಾಡಿದ್ದಾರೆ, ಅವರನ್ನ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ರು ಅಶ್ವಥ್ ನಾರಾಯಣ್ ನೋಡೋಣ. ನೆಕ್ಸ್ಟ್ ಇಸ್ ನೌ ಅಂದ್ರೆ ಮುಂದಿನದ್ದು ಈಗಲೇ ಅನ್ನುವಂತ ಒಂದು ಧ್ಯೇಯವಾಕ್ಯದೊಂದಿಗೆ ಆರಂಭಗೊಂಡಂತಹ BTS ಅಂದ್ರೆ ಬೆಂಗಳೂರು ಟೆಕ್ ಸಮಿಟ್ 2020 ಇದೀಗ ಇವತ್ತು ತೆರೆ ಬಿದ್ದಿರುವಂತದ್ದು. 3 ದಿನಗಳ BTS 2020 ಸಮಿಟ್ ಇಲ್ಲಿಗೆ ಇವತ್ತು ಮುಕ್ತಾಯಗೊಳ್ತಾ ಇದೆ, ಯಶಸ್ವಿಯಾಗಿದೆ. ಹೇಗೆ ಸಾಧ್ಯ ಆಯಿತು? ಪರ್ಟಿಕ್ಯುಲರ್ಲಿ ಕೋವಿಡ್ ಟೈಮಲ್ಲಿ ವರ್ಚುವಲ್ ಮಾಡೋ ತುಂಬ ದೊಡ್ಡ ಸವಾಲಿದೆ. ಇದ್ರ ಬಗ್ಗೆ ಮಾಡಲೇಬೇಕು ಅನ್ನೋಂಥ ಒಂದು ಸ್ಪಷ್ಟವಾದಂಥ ಉದ್ದೇಶದಿಂದ ಎಲ್ಲ ತಯಾರಿಯನ್ನು ಮಾಡಿದೆ. ಕೋವಿಡ್ನ ಒಂದು ಹಿನ್ನೆಲೆಯಲ್ಲೂ ಬೇಕಾಗಿರುವಂಥ ಒಂದು ತಯಾರಿಗಳನ್ನು ಎಲ್ಲವನ್ನೂ ಮಾಡಿ ತಂತ್ರಜ್ಞಾನದ ಬಳಕೆಯನ್ನು ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ರೂಪಿಸಲಾಯಿತು. ಮತ್ತು ಇಂಟರ್ನ್ಯಾಷನಲ್ ಅಡ್ವೈಸರಿ ಕಮಿಟಿ ಅಂತಲೂ ಸಹ ಮಾಡಿ ತುಂಬ ಜನದ ವಿಶ್ವವಿಖ್ಯಾತವಾದಂಥ ವ್ಯಕ್ತಿಗಳ ಒಂದು ಸಲಹೆ ಸೂಚನೆಗಳನ್ನು ಈ ತಯಾರಿಯಲ್ಲಿ ತಗೊಂಡು ಉತ್ತಮವಾಗಿ ತಯಾರಿಯನ್ನು ಮಾಡಿ ಪ್ರಸ್ತುತವಾಗಿರೋ ರೀತಿಯಲ್ಲಿ ಸದೃಢತೆ, ಮಾನ್ಯತೆ ಮತ್ತು ಅವಶ್ಯಕತೆಗಳನ್ನು ಪೂರೈಸೋ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ರೂಪಿಸಿ ಒಂದು ಈ ವೇದಿಕೆ ಇಡೀ ವಿಶ್ವಕ್ಕೆ ಒಂದು ಭಾಳ ಪ್ರಸ್ತುತವಾಗಿರುವಂಥ ಅವಶ್ಯಕತೆ ಇರುವಂಥ ರೀತಿಯಲ್ಲಿ ವೇದಿಕೆಯನ್ನು ನಿರ್ಮಾಣ ಮಾಡಿ ಇಲ್ಲಿ ಜ್ಞಾನ ಮತ್ತು ಪರಿಕಲ್ಪನೆಯನ್ನು ಪರಸ್ಪರ ಹಂಚಿಕೊಳ್ಳಿಕ್ಕೆ ವ್ಯವಸ್ಥೆಯನ್ನು ಮಾಡಿ ಒಂದು ಒಳ್ಳೆಯ ಸಂದೇಶವಾಗಿದೆ ಇಡೀ ವಿಶ್ವಕ್ಕೆ. ಇವರು ಹಿಡಿದ ಕೆಲಸವನ್ನು ಬಿಡಲ್ಲ, ಸಾಧಿಸ್ತಾರೆ, ಉತ್ತಮವಾಗಿ ಕೆಲಸ ಮಾಡ್ತಾರೆ. ಮತ್ತೆ ಮುಖ್ಯವಾಗಿ ಇದರಲ್ಲಿ ನಮಗೆ ಹೈಲೈಟ್ ಅಂತ ಅನ್ಸೋದು 8 ಒಡಂಬಡಿಕೆಗಳನ್ನು ಮಾಡ್ಕೊಂಡಿದ್ದೀರಾ ಅಂತ. ಯಾವ್ಯಾವು ಮತ್ತೆ ಯಾವ ಥರದ್ದು ಅನ್ನೋ, ಅದರಿಂದ ಏನು ಉಪಯೋಗಕ್ಕೆ ರಾಜ್ಯಕ್ಕೆ ಅನ್ನೋ? ಮುಖ್ಯವಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, IoT, ಅಗ್ರಿಟೆಕ್, ಸಫಲ್ ಸೀಮ್ಲೆಸ್, ನಮ್ಮ ಸಫಲ್ ಸೆಮಿಕಂಡಕ್ಟರ್ನಲ್ಲಿ ಮತ್ತು ಸೈಬರ್ ಸೆಕ್ಯುರಿಟಿ ಮತ್ತು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಏರೋಸ್ಪೇಸ್, ಡಿಫೆನ್ಸ್, ಎಲೆಕ್ಟ್ರಿಕ್ ವೆಹಿಕಲ್, ಈ ರೀತಿ ಹಲವಾರು ಕ್ಷೇತ್ರಗಳಲ್ಲಿ ನಾವು ಒಡಂಬಡಿಕೆಗಳನ್ನು ಮಾಡಿಕೊಂಡಿದ್ದೀವಿ. ಇಲ್ಲಿ ಪರಸ್ಪರವಾಗಿ ಆ ಸಂಸ್ಥೆಯವರು ಈ ನಮ್ಮ ಸಂಸ್ಥೆಯವರು ಇಲ್ಲಿ ಅವರು ಎಕ್ಸ್ಚೇಂಜ್ ಆಫ್ ಪೀಪಲ್ ಮಾಡಲಿಕ್ಕೆ, ವ್ಯಕ್ತಿಗಳು ಎಲ್ಲಿಂದ ಅಲ್ಲಿಗೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡೋಂಥದ್ದು, ಸಂಪನ್ಮೂಲ ಹಂಚಿಕೆ ಮಾಡ್ಕೊಳ್ಳೋಂಥದ್ದು, ಇವೆಲ್ಲವನ್ನು ಮಾಡಿಕೊಂಡು ಎಕ್ಸ್ಚೇಂಜ್ ಆಫ್ ಐಡಿಯಾಸ್, ಎಕ್ಸ್ಚೇಂಜ್ ಆಫ್ ಫೆಸಿಲಿಟಿ, ಎಕ್ಸ್ಚೇಂಜ್ ಆಫ್ ರಿಸೋರ್ಸ್, ಎಕ್ಸ್ಚೇಂಜ್ ಆಫ್ ಮಾರ್ಕೆಟ್ಸ್, ಮಾರ್ಕೆಟ್ನ ಆಕ್ಸೆಸ್ ಮಾಡಲಿಕ್ಕೆ ಎಲ್ಲವನ್ನು ಮಾಡಿ ಭಾಳ ಉತ್ತಮವಾಗಿ ಮಾಡಿ ಭಾಳ ಸ್ಪಷ್ಟವಾಗಿ ಏನನ್ನು ಸಾಧಿಸಬೇಕು, ಏನನ್ನು ಪಡ್ಕೋಬೇಕು, ಅಲ್ಲಿ ಆಗಿರುವಂಥ ಬೆಳವಣಿಗೆಗಳನ್ನು ಸಹ ಇಲ್ಲಿ ಮಾಹಿತಿಗಳನ್ನು ಹಂಚಿಕೊಳ್ಳುವಂಥದ್ದು. ಈ ಸಬ್ಮಿಟ್ ಮಾಡೋ ಮೂಲಕ ಒಂದಿಷ್ಟು ಸ್ಟಾರ್ಟ್ಅಪ್ಗಳಿಗೆ ಅದರ ರೀತಿಯಾದಂಥ ಪರಿಕಲ್ಪನೆಗಳನ್ನು ನೀವು ಈಗಾಗಲೇ ಯೋಚನೆ ಮಾಡ್ಕೊಂಡಿದ್ದೀರಿ, ಇದರಿಂದ ರಾಜ್ಯದಲ್ಲಿ ಉದ್ಯೋಗ ಆ ಥರದ್ದೇನೋ ಸೃಷ್ಟಿಯಾಗುತ್ತಾ? ಖಂಡಿತ ನೋಡಿ, ಇವತ್ತು ಸ್ಟಾರ್ಟ್ಅಪ್ ಕ್ಯಾಪಿಟಲ್ ಆಫ್ ದ ವರ್ಲ್ಡ್ ಆಗಲಿಕ್ಕೆ ನಾವು ಹೊರಟಿದ್ದೀವಿ. ಇಡೀ ವಿಶ್ವದ ನಾನಾ ಭಾಗದಿಂದನೂ ಬಂದು ಇಲ್ಲಿ ಸ್ಟಾರ್ಟಪ್ ಮಾಡ್ತಿದ್ದಾರೆ, ನಮ್ಮ ದೇಶದಿಂದನೂ ನಾನಾ ಭಾಗದಿಂದ ಬಂದು ಇಲ್ಲಿ ಸ್ಟಾರ್ಟಪ್ಗಳನ್ನ ಮಾಡ್ತಿದ್ದಾರೆ. ಈಗಾಗಲೇ ನಮ್ಮಲ್ಲಿ 7,000 ಸ್ಟಾರ್ಟಪ್ಗಿಂತ ಹೆಚ್ಚಿದ್ದಾವೆ. ಅದನ್ನು 20,000ಕ್ಕೆ ಇನ್ನು ಕೆಲವೇ ವರ್ಷದಲ್ಲಿ ತಲುಪಬೇಕಾಗುತ್ತೆ. ತಲುಪೋ ಸಂಖ್ಯೆ ಒಂದೇ ಅಲ್ಲ, ಅವರ ಅವಶ್ಯಕತೆಗಳನ್ನು ಬೆಳವಣಿಗೆಗಳಾಗಲಿಕ್ಕೆ
ಪೂರಕವಾದಂಥ ವ್ಯವಸ್ಥೆಗಳನ್ನ ಕೊಡಬೇಕಾಗುತ್ತೆ. ಇದಕ್ಕೆ ಬೇಕಾಗಿರುವಂಥ ಶಕ್ತಿ ಮತ್ತು ಈ ಒಡಂಬಡಿಕೆಗಳು ವ್ಯಕ್ತಿಗತವಾಗಿ ಅವರು ಹೋಗಿ ಒಡಂಬಡಿಕೆಗಳನ್ನ ಮಾಡಲಿಕ್ಕಾಗಲ್ಲ. ಸೊ ಅವರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಈ ಒಡಂಬಡಿಕೆಗಳನ್ನೆಲ್ಲ ಮಾಡಿ ಎಕ್ಸ್ಚೇಂಜ್ ಆಫ್ ಸ್ಟೂಡೆಂಟ್ಸ್, ಎಕ್ಸ್ಚೇಂಜ್ ಆಫ್ ರಿಸೋರ್ಸ್, ಎಕ್ಸ್ಚೇಂಜ್ ಆಫ್ ಸ್ಟಾರ್ಟ್ಅಪ್, ಸ್ಟಾರ್ಟ್ಅಪ್ ಟು ಸ್ಟಾರ್ಟ್ಅಪ್ ಕೊಲಾಬ್ರೇಷನ್ ಇವೆಲ್ಲವನ್ನು ಮಾಡ್ತಾ ಇದ್ದೀವಿ. ಮತ್ತು ಹಣ ಬಂಡವಾಳ ಹೂಡಿಕೆ ಇವೆಲ್ಲವನ್ನು ಅವರವರೇ ಮಾತುಕತೆ ಮಾಡ್ಕೊಳ್ಳುವಂಥದ್ದು, ಅವಕಾಶ ಮಾಡ್ಕೊಳ್ಳುವಂಥದ್ದು ಮತ್ತು ಅವ್ರ ಫೆಸಿಲಿಟಿಗಳನ್ನ ಉಪಯೋಗಿಸುವಂಥದ್ದು. ಹಾಗಾದರೆ ಇನ್ನು ಮುಂದೆ ಬೆಂಗಳೂರು ಐ ಟಿ ಬಿ ಟಿ ಸಿಟಿ ಅನ್ನೋದಕ್ಕಿಂತ ಟೆಕ್ ಸಿಟಿ ಅಂತ ಕರಿಬೋದು ಬೆಂಗಳೂರನ್ನು? ಇವತ್ತು ಐ ಟಿ ಸಿಟಿಯಿಂದ ಟೆಕ್ ಸಿಟಿಯಾಗಿ ಪರಿವರ್ತನೆ ಆಗ್ತಿರೋದು ಒಂದು ದೊಡ್ಡ ಬೆಳವಣಿಗೆ ಆಗಿದೆ. ಆ ದಿಕ್ಕಿನಲ್ಲಿ ಸಾಕಷ್ಟು ಪ್ರಯತ್ನಗಳು ನಡೆದಿದೆ, ಪ್ರಯತ್ನಗಳು ಮಾಡಿದರೆ ಅನುಷ್ಠಾನಗಳಾಗ್ತಿದೆ. ಉಪಯೋಗವನ್ನು ಪ್ರತಿಯೊಬ್ಬರ ಜೀವನದಲ್ಲೂ, ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ, ಪ್ರತಿಯೊಂದು ಮನೆಯಲ್ಲೂ ಇದರ ಬಳಕೆ ಮತ್ತು ಉಪಯೋಗ ಆಗ್ತಿರುವಂತದ್ದು ಇದೆ. ಕ್ಯಾಮರಾ ಪರ್ಸನ್ ಯೋಗೇಶ್ವರ ಜೊತೆ ಆಶಿಕ್ ಮುಲ್ಕಿ, ನ್ಯೂಸ್ 18 ಕನ್ನಡ, ಬೆಂಗಳೂರು. ಪ್ರತಿದಿನದ ಬೆಳವಣಿಗೆಗಳು, ಪ್ರತಿ ಕ್ಷಣದ ಮಾಹಿತಿಯನ್ನು ನೀವು ಪಡ್ಕೊಳ್ಬಹುದು. news18kannada.com ಲಾಗಿನ್ ಆದರೆ ಕಂಪ್ಲೀಟ್ ಅಪ್ಡೇಟ್ ನಿಮಗೆ ಸಿಗುತ್ತೆ. ವೆಲ್ಕಮ್ ಬ್ಯಾಕ್. ದೂರುದಾರರ ವಿರುದ್ಧ ಸುಪಾರಿಯನ್ನ ಕೊಟ್ಟರ ಪಾಲಿಕೆ ಅಧಿಕಾರಿ ಅನ್ನುವಂತ ಒಂದು ಪ್ರಶ್ನೆ ಎದ್ದಿದೆ. ಮೈಸೂರು ಪಾಲಿಕೆ ರೆವಿನ್ಯೂ ಇನ್ಸ್ಪೆಕ್ಟರ್ ವಿರುದ್ಧ ಈ ಆರೋಪ ಕೇಳಿ ಬಂದಿರುವಂತದ್ದು. ದೂರುದಾರರ ಮೇಲೆ ನಾಲ್ವರಿಂದ ಮಾರಣಾಂತಿಕ ಹಲ್ಲೆಯನ್ನ ಮಾಡಲಾಗಿದೆ. ದೂರನ್ನ ಕೊಟ್ಟವರ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ಮಾಡಲಾಗಿರುವಂಥದ್ದು. ಮೈಸೂರು ಪಾಲಿಕೆಯಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಕುಪ್ಪರಾಜು ವಿರುದ್ಧ ದೂರನ್ನ ನೀಡಿದ್ರು ಶಿವಕುಮಾರ್ ಎಂಬಾತ. ಮನೆ ಜಾಗ ವಿಚಾರವಾಗಿ ಕುಪ್ಪರಾಜು ವಿರುದ್ಧ ದೂರನ್ನ ನೀಡಲಾಗಿತ್ತು. ಕೋರ್ಟ್ನಲ್ಲೂ ಕೂಡ ಶಿವಕುಮಾರ್ ಪರವಾಗಿ ತೀರ್ಪು ಬಂದಿದೆ. ಇದೇ ಕಾರಣಕ್ಕೆ ಶಿವಕುಮಾರ್ ಮೇಲೆ ಹಲ್ಲೆಯನ್ನು ಮಾಡಲಾಯಿತಾ ಅನ್ನುವ ಪ್ರಶ್ನೆ ಎದ್ದಿದೆ. ಈಗ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಮೈಸೂರಿನ ಪ್ರತಿನಿಧಿ ಪುಟ್ಟಪ್ಪ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಐ ಪುಟ್ಟಪ್ಪ, ಈ ಪ್ರಕರಣದ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಏನ್ ಸಿಗ್ತಾ ಇದೆ? ಪೃಥ್ವಿರಾಜ್, ಇದು 2015 ಜಾಗದ ವಿಚಾರವಾಗಿ ನ್ಯಾಯಾಲಯದ ಮೆಟ್ಟಿಲೇರಿದಂತ ಒಂದು ಪ್ರಕರಣವಾಗಿದೆ. 2015 ಪೌರಕಾರ್ಮಿಕರಾಗಿದ್ದಂತಹ ಶಿವಕುಮಾರ್ ಅವರು ತಾವು ವಾಸವಿದ್ದಂತ ಮನೆಯ ಹಿಂದ್ಗಡೆ ಇದ್ದಂತ ಜಾಗದಲ್ಲೂ ಸಹ ಮನೆಯನ್ನ ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಆದ್ರೆ ಅವರ ಪಕ್ಕದಲ್ಲಿದ್ದಂತ ಅದೇ ಪಾಲಿಕೆಯಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿರುವಂತಹ ಕುಪ್ಪರಾಜು ಅವರು ಈ ಜಾಗದಲ್ಲಿ 10.7 ಅಡಿಯಷ್ಟು ಜಾಗ ನನಗೆ ಸಿಗ್ಬೇಕು, ಹಾಗಾಗಿ ಬಿಡಿಸ್ಕೊಡ್ಬೇಕು ಅಂತ ನ್ಯಾಯಾಲಯದಲ್ಲಿ ಪ್ರಕರಣವನ್ನ ದಾಖಲು ಮಾಡ್ತಾರೆ. ಸತತ 5 ವರ್ಷಗಳಿಂದ ಪ್ರಕರಣದ ವಿಚಾರಣೆ ನಡೆದು ಈಗಷ್ಟೇ ಅಂದ್ರೆ 2020 ಶಿವಕುಮಾರ್ ಪರವಾಗಿ ಈ ಒಂದು ಕೇಸ್ ಆಗಿತ್ತು. ಆ ನಂತರ ಕುಪ್ಪರಾಜು ಅವರು ಶಿವಕುಮಾರ್ ಅವರ ವಿರುದ್ಧ ದ್ವೇಷವನ್ನು ಸಾಧಿಸ್ತಾ ಇದ್ರು. ಇವರು ನ್ಯಾಯಾಲಯದಲ್ಲಿ ಇತ್ಯರ್ಥ ಆಗದೇ ಇದ್ದಾಗ ಹೆದರಿಸಿ ಇವರನ್ನ ಖಾಲಿ ಮಾಡುವಂತ ಒಂದು ಪ್ರಯತ್ನಕ್ಕೆ ಮುಂದಾದ್ರು. ಅದಕ್ಕಾಗಿ ತಮ್ಮ ಹರಿಪ್ರಸಾದ್ ಮತ್ತು ಗೆಳೆಯರಾದಂತ ವಿಶ್ವನಾಥ್ ಸೇರಿ 6 ಮಂದಿಯನ್ನ ಶಿವಕುಮಾರ್ ಅವರ ಮೇಲೆ ಹಲ್ಲೆ ಮಾಡೋದಕ್ಕೆ ಸುಪಾರಿಯನ್ನ ಕೊಟ್ಟು ಕಳಿಸಿದ್ದಾರೆ. ಅವರು ಬಂದು ಏಕಾಏಕಿ ಶಿವಕುಮಾರ್ ಅವರ ಕುಟುಂಬಸ್ಥರ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಪ್ರಮುಖವಾಗಿ ಶಿವಕುಮಾರ್ ಮೇಲೆ ಚಾಕುವಿನಿಂದ ಇರಿದು ಮಾರಣಾಂತಿಕವಾಗಿ ಗಾಯಗೊಳಿಸಿದ್ದಾರೆ. ಆ ಕುಟುಂಬದಲ್ಲಿ ಒಟ್ಟು 4 ಮಂದಿಗೆ ಗಾಯವಾಗಿದ್ದು ಎಲ್ಲರೂ ಸಹ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಇಬ್ಬರ ಮೇಲೂ ಸಹ ದೂರು ಮೈಸೂರಿನ ಎನ್ಆರ್ ಮೂಲ ಠಾಣೆಯಲ್ಲಿ ದಾಖಲಾಗಿದೆ. ಥ್ಯಾಂಕ್ ಯು ಪುಟ್ಟಪ್ಪ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸರ್, ನಾವು ಪೌರಕಾರ್ಮಿಕ ಜನಾಂಗದ ಸರ್. ನಾವು ಅವತ್ತು ನಮ್ಮ ಮನೆಯಲ್ಲಿ ನಾವು ಕುಟುಂಬದವರೆಲ್ಲ ಮಾತಾಡ್ಕೊಂಡು ಮನೆ ಹತ್ರ ಕುಂತಿದ್ವಿ. ಏಕಾಏಕಿ ಬಂದು ನಮ್ಮ ಮನೆ ಪಕ್ಕದ ಮನೆಯವರು ಬಂದು ವಿಶ್ವನಾಥ್, ಜಗದೀಶ, ಸೂರ್ಯ, ಸುನೀಲ, ಗೋಪಿ ಒಂದು 6-7 ಜನ ಬಂದು ನಮ್ಮನ್ನು ಏಕಾಏಕಿಯಾಗಿ ಗಲಾಟೆ ಮಾಡಿದ್ರು ಸರ್. ಗಲಾಟೆ ಮಾಡಿದ್ರೆ ಏನು ವಿಚಾರ ಅಂದರೆ ಮನೆಗೆ ಬಿಟ್ಕೊಡಿ, ನಮ್ಮದು ಜಾಗ ಅಂದ್ಬಿಟ್ಟು ಏಕಾಏಕಿಗೆ ಜಗಳಕ್ಕೆ ಕತ್ತಿನ ಪಟ್ಕೊಂಡು ಹೊಡೆದಾಡೋಕೆ ಬಂದರು ಸರ್. ಆ ಹೊಡೆದಾಡೋ ಸಂದರ್ಭದಲ್ಲಿ ಏನು ಮಾಡಿದೆ, ಒಬ್ಬ ಬಂದು ವಿಶ್ವನಾಥ್ ಅನ್ನೋನು ಬಂದು ಚಾಕುವಿಂದ ತಗೊಬಂದು ನಮ್ಮ ಶಿವಕುಮಾರ್ ಅನ್ನೋ ನಮ್ಮ ಬ್ರದರ್ ಅಣ್ಣನಿಗೆ ಚುಚ್ಚಿ ತಲೆಗೆ ಹೊಡೆದು ದೊಣ್ಣೆಯಿಂದ ಹೊಡೆದು ಕಲ್ಲೆಲ್ಲ ಹೊಡೆದು ತಲೆಯೆಲ್ಲ ಇದು ಮಾಡೋರು ಸರ್. ಈ ಪೊಲೀಸ್ನವ್ರು ಕಂಪ್ಲೇಂಟ್ ಕೊಟ್ಟರೆ ಅಲ್ಲಿ ಹೋಗಿ FIR ಮಾಡಿದ್ರು ಸರ್. FIR ಮಾಡಿದ ತಕ್ಷಣ ಕಮ್ಮಿ ಸೆಕ್ಷನ್ ಅವ್ರಿಗೆ ಇದು ಮಾಡಿ ಸ್ಟೇಷನಲ್ಲೇ ಬೇಲ್ ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ ಸರ್. ಈ ವಿಚಾರವಾಗಿ ನಾವು ಪೊಲೀಸ್ ಕಮಿಷನರ್ ದೂರು ಕೊಟ್ಟಿವಿ ಸರ್. ಅಲ್ಲಿ ದೂರು ಕೊಟ್ಟನ ಇದ್ರ ಕ್ರಮ ತಗೋದಂತ ಕಳಿಸಿದ್ದಾರೆ ಸರ್. ಯಾವುದೇ ರೀತಿ ನ್ಯಾಯ ದೊರೆಸ್ಕೊಟ್ಟಿಲ್ಲ ನಾವು ಪೊಲೀಸ್ ಅಧಿಕಾರಿಗಳು.
ಪ್ರತಿ ಕ್ಷಣದ ಮಾಹಿತಿಗಳು, ಪ್ರತಿದಿನದ ಬೆಳವಣಿಗೆಗಳ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ನೀವು ಪಡ್ಕೊಳ್ಬೋದು. news18kannada.com ಲಾಗಿನ್ ಆದರೆ ಕಂಪ್ಲೀಟ್ ಸಾಮಾನ್ಯರಂತೆ ಜಾಲಿ ಮೂಡ್ನಲ್ಲಿದ್ದರು, ಟೀಯನ್ನು ಕುಡಿದಿದ್ದಾರೆ. ತಮ್ಮ ನೆಚ್ಚಿನ ನಟನ ಸರಳತೆಯನ್ನು ಕಂಡು ಅಭಿಮಾನಿಗಳು ಆಶ್ಚರ್ಯಗೊಂಡರು. ಮೈಸೂರಿನ ಮಾತೃಮಂಡಳಿ ಸರ್ಕಲ್ ಬಳಿಯ ಫುಟ್ಪಾತ್ ಟೀ ಅಂಗಡಿಯಲ್ಲಿ ಟೀ ಕುಡಿದಿದ್ದಾರೆ ಶಿವಣ್ಣ. 20 ನಿಮಿಷಕ್ಕೂ ಹೆಚ್ಚು ಕಾಲ ಫುಟ್ಪಾತ್ನಲ್ಲೇ ಅಭಿಮಾನಿಗಳ ಜೊತೆ ಕಾಲವನ್ನು ಕಳೆದರು. ಈ ವೇಳೆ ಶಿವರಾಜ್ ಕುಮಾರ್ ಜೊತೆ ಫೋಟೋ ತೆಗೆದುಕೊಂಡು ಫ್ಯಾನ್ಸ್ ಖುಷಿಯಾದರು. ನಾವೆಲ್ಲ ಆರೋಗ್ಯವಾಗಿರಲಿಕ್ಕೆ ಹಾಲು ಬಹಳ ಮುಖ್ಯ. ದಿನನಿತ್ಯವೂ ಕೂಡ 1 ಕಪ್ ಅಮೂಲ್ ಹಾಲನ್ನ ಕುಡಿಯಿರಿ, ಆರೋಗ್ಯವಂತರಾಗಿರಿ. आओ मनाएं दूध क्रांति के जनक डॉक्टर वर्गीस कुरियन का जन्म दिवस. ಎಷ್ಟು ಈ ಕ್ಷಣದವರೆಗಿನ ಸುದ್ದಿಗಳು. ನಾನು ಪೃಥ್ವಿರಾಜ್ ಹಾರ್ನಳ್ಳಿ, ನೋಡ್ತಾ ಇರಿ ನ್ಯೂಸ್ 18 ಕನ್ನಡ. ಜಾಲ ನಮ್ಮದು, ಬಲ ನಿಮ್ಮದು.